ಗಂಗಾ ಮುಕುಟ ಶಶಿಲಲಾಟ ಶೋಭಿಪ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿಪ ಹೇಮಕೂಟ ತಟ ನಿವಾಸ ಮಹಾದೇವ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಮಹಾದೇವ ದಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಮಹಾದೇವ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಮಹಾದೇವ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಕೃಪಾಸಾಗರ ಗನ ಗಂಭೀರ ಮಹಾದೇವ ಕೃಪಾಸಾಗರ ಗನ ಗಂಭೀರ ಪಾರಾವಾರ ಶ್ರೀಕರ ಮಹಾದೇವ ಮಹಾದೇವ ಪಾರಾವಾರ ಶ್ರೀಕರ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿಪ ಹೇಮಕೂಟ ತಟ ನಿವಾಸ ಮಹಾದೇವ ಹೇಮಕೂಟ ತಟ ನಿವಾಸ ನಿಜ ನಟವರ ಪಂಡಿತ ಮಹಾದೇವ ಮಹಾದೇವ ನಿಜ ನಟವರ ಪಂಡಿತ ಮಹಾದೇವ ಮಹಾದೇವ ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ಶಾಪವೆಲ್ಲವೂ ವಿಮೋಚನೆಯಾಯಿತು. ಚಂದ್ರಮನು ಶಂಕರನ ಶಾಪದಿಂದ ವಿಮೋಚನೆಯಾದನು. ಆದರೆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು, ಶಿವನು ತನ್ನ ಜಾಮಾತನೆಂದು ಭೃಗುದೇವನೊಡನೆ ಅಟ್ಟಹಾಸದಿಂದ ಮೆರೆತಿರುವನು. ಈಗಲೇ ದೇವತೆಗಳೆಲ್ಲರೂ ಸತ್ರಯಾಗವನ್ನು ಮಾಡಿ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಬೇಕೆಂದು ಅಣಿಮಾಡುತ್ತಿರುವರು. ಈಗ ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಭೃಗು ಋಷಿಯ ಆಶ್ರಮದ ಮಾರ್ಗವಾಗಿ ಶರವಣ ತೀರದಲ್ಲಿ ನಡೆಯುತ್ತಿರುವ ಸತ್ರ ಪೂಜೆಗೆ ಹೋಗುತ್ತಿರುವರು. ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ ಸಾವಿರ ಪಾಲು ಹೆಚ್ಚಾಗಿ ನನಗೂ 3 ಕಣ್ಣುಗಳಿವೆ ಎಂದು ಅಹಂಕಾರದಿಂದ ಮೆರೆಯುತ್ತಿರುವನು. ಇದರಿಂದ ಮುಂದೇನಾಗುವುದೋ ನೋಡುವೆನು. ಮಹಾದೇವ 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 ಪಶುಪತೀಶ ವಸುಮತೇಶ ನತ ಜನ ಪರಿಪಾಲಕ ದೋಷರಹಿತ ಪಾಪನಾಥ ಶ್ರೀ ಮಹೇಶ ಪಾಲಿತ ವಸುಮತೇಶ ನತ ಜನ ಪರಿಪಾಲಕ ದೋಷರಹಿತ ಪಾಪನಾಥ ಶ್ರೀ ಮಹೇಶ ನಾದಿಪ ತ್ರಿಭುವನ ಪರಿಪಾಲಕ ಸಂಹಾರಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿಶೂಲಧರ ತ್ರಿನೇತ್ರವರ ತ್ರಿಪುಂಡನ ಜಲದಾಯಕ ಮಹಾದೇವ ಮಹಾದೇವ ತ್ರಿಶೂಲಧರ ತ್ರಿನೇತ್ರವರ ತ್ರಿಪುಂಡನ ಜಲದಾಯಕ ಜಟಾಜೂಟ
ಶಶಿಲಲಾಟ ಶೋಭಿಪ ಹೇಮಕೂಟ ತಟ ನಿವಾಸ ಮಹಾದೇವ ಹೇಮಕೂಟ ತಟ ನಿವಾಸ ದಿಟ ನಟವರ ದಿಟ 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 ನಟವರ ಪಂಡಿತ ನಟಾಯೂಟ ಹರ ಹರ ಮಹಾದೇವ ಶಂಭೋ ಹರ ಹರ ಮಹಾದೇವ ಶಂಭೋ ಹರ ಹರ ಮಹಾದೇವ ಶಂಭೋ ಮನು ನೀ ಮಹದಾಶ್ಚರ್ಯ ತೋರ್ಪುದು ಮನು ಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು ಅಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಇಂದು ಕಾಂಬನು ಅಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಇಂದು ಕಾಂಬನು ಚಂದಿರನಂದದಿ ಕುಂದಿದ ತೆರದೆ ಚಂದಿರನಂದದಿ ಕುಂದಿದ ತೆರದೆ ಚಂದಿರ ಅಂದದಿ ಕುಂದಿದ ತೆರದಿ ಚಂದಿರನಂದದಿ ಕುಂದಿದ ತೆರದೆ ಚಂದಿರನಂದದಿ ಕುಂದಿದ ತೆರದಿ ಇಂದು ಕಾಂಬುದು ಎಣ್ಣೆಯ ಆಶ್ರಮವಿದೆ ಮಹದಾಶ್ಚರ್ಯ ತೋರ್ಪುದು ಮನುಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ ತೋರ್ಪುದು ಕಣ್ಣನೆ ಬೀಸುವ ತಂಗೋಳಿಯು ಉಷ್ಣಾಕಾರದಿ ಬೀಸುತ್ತಲಿಯುವುದು ಕಣ್ಣನೆ ಬೀಸುವ ತಂಗೋಳಿಯು ಉಷ್ಣಾಕಾರದಿ ಬೀಸುತ್ತಲಿಯುವುದು ಪಾದದ ನೇತ್ರವು ಉರಿಯುತ್ತಲಿಯುವುದು ಪಾದದ ನೇತ್ರವು ಉರಿಯುತ್ತಲಿಯುವುದು ಇಂದು ಕಾಂಬುದು ಎಣ್ಣೆಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು ಮನುಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು ಮಹದಾಶ್ಚರ್ಯ ತೋರ್ಪುದು ಇದೇನು ಏಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದಮಾರುತನು ಎಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನು ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆಯುದಿರಿದ ಕೋಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಓಹೋ, ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ಬರಲಿ. ಮನವನೋಡೆ ಮನಕ್ಕೆ ಮೋದ ಮುನಿ ಗುಲಾಬಿ ಸೋಮಾನೆ ಮನವನೋಡೆ ಮನಕ್ಕೆ ಮೋದ ಮುನಿ ಗುಲಾಬಿ ಸೋಮಾನೆ ಕನಕುಪಾದಯಾಳು ನಮಿಪೆ ಕನಕುಪಾದಯಾಳು ನಮಿಪೆ ವಿನಯದಿಂದ ತಮ ಪದಗಳಿಗೆ ವಿನಯದಿಂದ ತಮ ಪದಗಳಿಗೆ ಮನವನೋಡೆ ಮನಕ್ಕೆ ಮೋದ ಮುನಿ ಗುಲಾಬಿ ಸೋಮಾನೆ ಮೋದವಾಯ್ತು ಮನದೊಳೆ ನಗೆ ಇದರೆಯೊಳು ಧನ್ಯನಾದೆ ಮೋದವಾಯ್ತು ಮನದೊಳೆ ನಗೆ ಇದರೆಯೊಳು ಧನ್ಯನಾದೆ ಮುನಿ ಗುಲಾಬಿ ಸೋಮಾನೆ ರಾಗ ಭೋಗ ಜಾಗಯುತನೆ ಭೋಗ ಜಾಗಯುತನೆ ಮನವನೋಡೆ ಮನಗೆ ಮೋದ ಮುನಿ ಗುಲಾಬಿ ಸೋಮಾನೆ. ಭೃಗುದೇವರಿಗೆ ನಮಸ್ಕರಿಸುವೆನು. ಭಾವ ಸುಂದರ,
ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ. ಗುರುದೇವ, ನಾಳಿನ ಸತ್ರಯಾಗ ಮಹೋತ್ಸವಕ್ಕೆ ಜನನೀಯ ದಾಸ್ಯವನ್ನು ಬಿಡಿಸಲು ಗುರುಮಂತರನು ಮಹೇಶ್ವರರಿಂದ ಒಂದು ಅಮೃತ ಕಳಶವನ್ನು ತೆಗೆದುಕೊಂಡು ಹೋಗುವ ಸಂದರ್ಭ ಈ ದಿನದಲ್ಲಾಯಿತು ನನಗೆ. ಗಂಧರ್ವನೇ, ಅದ್ಯಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ? ನಾಳಿನ ಸತ್ರಯಾಗ ಮಹೋತ್ಸವಕ್ಕೆ ಶ್ರೀಮನ್ ನಾರಾಯಣನು ಶಿವನಾಮ ಸುಧಾಮೃತ ಎಂಬ ಅಮೃತವನ್ನು ತೆಗೆದುಕೊಂಡು ಬರುವನು. ಅದನ್ನು ಸೇವಿಸಲು ನಾವು ಹೋಗುತ್ತಿರುವವರು. ಈ ವಿಷಯ ನಿಮಗೆ ತಿಳಿಯದೆ? ತಿಳಿದಿರಬಹುದು, ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಆ ದೇವತೆಗಳು ಊಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು, ನೀವು ಎಂದರೇನು? ಕಾಲುವೆಯನ್ನು ಆರಲು ಸಾಧ್ಯವಿಲ್ಲದವನು ಗಗನಕ್ಕೆ ಆರುವೆನೆಂದು ಹಮ್ಮಲಿಸಿದ್ದಾಯಿತು ಆ ದೇವತೆಗಳ ಮನೋರಥ. ಗುರುದೇವ, ಈ ಅಗ್ರ ಪೂಜೆಯನ್ನು ಪರಮೇಶ್ವರನ ವಹಿಸಿರುವಾಗ ಇದನ್ನು ಮಕ್ಕಳಾಟವೆಂದು ಭಾವಿಸುವೆಯಾ? ಅಲ್ಲದೆ ಆತನ ಕೃಪೆಗೆ ಪಾತ್ರರಾಗಿ ಆತನ ದಿವ್ಯ ರೂಪವನ್ನು ನೋಡಬಾರದೆ? ಸಾಕು ಸಹಿಸಲು ಸರಸದನು ವಸಂತರ, ಸಾಕು ಸಹಿಸಲು ಸರಸದನು ಏನು ತರವೆ ಬೆಳೆದಿಗೆ ವಸಂತರ. ಅದನೆಗೆ ನೀನು ಬರದೆ ಬರದೆ ದೇಶಕ್ಕೆ ಬರದೆ ಅದನೆಗೆ ನೀನು ಬರದೆ ಬರದೆ ಏಕಕ್ಕೆ ಬರದೆ ಪಸ್ಪರೋಗ್ರವೈ ರಾಜ್ಯದ ಬದಲಿ ಪಸ್ಪರೋಗ್ರವೈ ರಾಜ್ಯದ ಬದಲಿ ಪರಸ್ಪರ ಸರಿಸುವುದು ಅನುಚಿತ ಬದಲಿಗೆ ತರವೆ ಬೆಳೆದಿಗೆ ವಸಂತರ, ತರವೆ ಬೆಳೆದಿಗೆ ವಸಂತರ, ತರವೆ ಬೆಳೆದಿಗೆ ವಸಂತರ. ವಸಂತರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದಂತ ವಿಷಯವೇನಿದೆ? ಗುರುದೇವ, ಇದು ಮಹರ್ಷಿಗಳಾದ ನಿಮ್ಮ ಬಾಯಿಂದಲೇ ಹೊರಬೀಳಬೇಕಾಗಿರುವುದು. ಪರಮೇಶ್ವರನು ಪರದೇಶಿ ಆದ್ದರಿಂದ ಆತನಿಗೆ ಮನ್ನಣೆ ದೊರೆತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಹಗಲು ರಾತ್ರಿ ಎನ್ನುವ ಬಾವಿಯ ರಾಟಿಯಂತೆ ಜಗತ್ತನ್ನು ಸುತ್ತುತ್ತಿರುವ ಪರಮೇಶ್ವರನನ್ನು ನಿರಾಕರಿಸಬಾರದು. ವಸುಂಧರ, ಸಾಕು ನಿಲ್ಲಿಸು. ಇರುವೆಯ ಕಣ್ಣಿಗೆ ಸೋಸುವೆಯೂ ಕೊಡಲಾದಂತೆ ಗೋಪಾದದ ಶಿಲಾಜಲವು ಪಿಪಿಲದ ಕಣ್ಣಿಗೆ ಮಹಾ ಸಮುದ್ರವಾದಂತೆ ನಿನಗೆ ಆ ಪರಮೇಶ್ವರನೊಬ್ಬ ಪರಮಾತ್ಮನೇ ವಿನಃ ನನಗಲ್ಲ. ರಸದಲ್ಲಿ ಇಕ್ಷು, ವಿಷದಲ್ಲಿ ಹಾಲಾಹಲವೆಂಬಂತೆ ಪರಮಾತ್ಮನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಬರುತ್ತೇನೆ. ಹೊರಡು. ಸತ್ರಯಾಗ ದೇವತೆಗಳು ಸತ್ರಯಾಗ ಎಂದರೇನು, ದೇವತೆಗಳು ಎಂದರೇನು? ಕೋಮಕ್ಕೆ ಕಣ್ಣೆರಡು, ತಲೆಯೊಂದು ಸೋಲದೆಂದು ಒಂದು ಹೆಣ್ಣನ್ನು ನೋಡಲು 4 ತಲೆಯನ್ನು ಹಲವಾರು ಕಣ್ಣುಗಳನ್ನು ಹೊಂದಿರುವ ಆ ವೈದಿಕ ಬ್ರಹ್ಮ ತೆರೆಯ ಮರೆಯಲ್ಲಿ ಅಡಗಿರುವ ವೇಶ್ಯಾಂಗನೆಯಂತೆ ಯಾವಾಗಲೂ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವ ಆ ವಿಷ್ಣು, ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸಿಕೊಂಡು ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಯಾವಾಗಲೂ ತಕತೈ ದಿತ್ತೈ ತಕತೈ ದಿತ್ತೈ ಎಂದು ಕುಣಿಯುತ್ತಿರುವ ಆ ಪರಮೇಶ್ವರನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಬರಲಿ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ನಾನು ಅವನಿಗೆ ಸರಿ ಸಮಾನನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೇ ಮೂರ್ತಿಯಾಗುವನು. ಬ್ರಹ್ಮನಾದರೂ ಓರ್ವ ಸಾಮಾನ್ಯ ಪುರೋಹಿತ. ಜಾಲ ಬ್ರಹ್ಮ, ದಕ್ಷ ಬ್ರಹ್ಮ, ಮರೀಚಿಕೆ ಬ್ರಹ್ಮ ಇವರೇ ಮೊದಲಾದ ನನ್ನ ಶಿಷ್ಯಂದಿರು. ಒಂದು ವೇಳೆ ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು.
ಈ ದಿನ ನನ್ನ ಮನಸ್ಸೇಕೋ ಬಹಳ ಆಯಾಸಗೊಂಡು ಚಂಚಲವಾಗುತ್ತಿದೆ. ಈ ಶಿಲಾತಲ್ಪದ ಮೇಲೆ ಮಲಗಿ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸ ರಮ್ಯ ಕಾಂಬುದ ರೋಗೋ ನಂದನವೋ ರಜತಾದ್ರಿವಾಸ ರಮ್ಯ ಕಾಂಬುದ ರೋಗೋ ನಂದನವೋ ಪೂಜಾ ಹರನೆ ಮಾರೈ ಅಗ್ರ ಪೂಜಾ ಹರನೆ ಮಾರೈ ಅಗ್ರ ಪೂಜಾ ಹರನೆ ಬಾರೈ ಅಗ್ರ ಪೂಜಾ ಹರನೆ ಬಾರೈ ಮೃಗಮೌನಿ ಗರ್ವನಿಗೆ ತೋರ್ಪದೆ ಸಜದಾದಿವಾಸ ರಮ್ಯ ಕಾಂಬುದ ರೋಗೋ ನಂದನವೋ ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ಮೃಗಮೌನಿ ಗಲ್ವಮಿಗೆ ತೋರ್ಪದೆಂದು ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನಿಜ ಯೋಗ ಭಾಗ್ಯದಿಂದಾಗ ಭೂಷಣನ ಯಾಗ ಭಾಗ್ಯವ ಕರುಣಿಸುನೆ ನಿಜ ಯೋಗ ಭಾಗ್ಯದಿಂದಾಗ ಭೂಷಣನ ಯಾಗ ಭಾಗ್ಯವ ಕರುಣಿಸನೆ ಶೃಂಗಧರ ಶೃಂಗಿವರ ಗಂಗಾಧರ ಲಿಂಗಾಕರ ಶೃಂಗಧರ ಶೃಂಗಿವರ ಗಂಗಾಧರ ಲಿಂಗಾಕರ ರಜತಾದ್ರಿವಾಸ ರಮ್ಯ ಕಾಂಬುದ ಪ್ರಭು ನಂದನವೋ ನಿಜ ಭಕ್ತನಾದವನ ವಿಷ್ಣುನೇನು ನಿಜ ಭಕ್ತಿಗಾಗಿ ನಾ ಮನವನಿದೆ ನಿಜ ಭಕ್ತನಾದವನ ವಿಷ್ಣು ನಾನು ನಿಜ ಭಕ್ತಿಗಾಗಿ ನಾ ಮನವನಿದೆ ಚಕ್ರಧರ ಭಕ್ತಿವರ ಶಕ್ತಿಧರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಧರ ಯುಕ್ತಿವರ ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಕ್ಷೀರಸಾಗರದಿ ಅಲ್ಲಿ ನೋಡು, ಈ ವನಮಧ್ಯದ ಒಂದು ದಟ್ಟವಾದ ಮರದಡಿಯಲ್ಲಿ ಯಾರೋ ಓರ್ವ ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲೋ ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಆಶ್ಚರ್ಯವಾಗಿ ಕಾಣುತ್ತಿರುವುದಲ್ಲ. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಸರೋವರದಲ್ಲಿ ಮಿಂದು ಈಜಾಡಿದ ತನ್ನ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ತನ್ನ ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಲ್ಲಿ ಅಂಟಿಕೊಂಡು ಪ್ರಜ್ವಲಿಸುವ ಕಣ್ಣುಗಳಿಂದ ಅರ್ಧ ಶರೀರವು ಅತ್ಯಾಶ್ಚರ್ಯಕವಾಗಿ ಕಾಣುತ್ತಿರುವುದಲ್ಲ. ಪರಮೇಶ್ವರ, ಜಗತ್ತಿನಲ್ಲಿ ನಿಮಗೆ ತಿಳಿಯದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮರು ಭೃಗು ಋಷಿಯಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನಲ್ಲಿ ಸಂಚರಿಸುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ವೃಕ್ಷದಡಿಯಲ್ಲಿ ಎದ್ದೆಷ್ಟು ಗರ್ವದಿಂದ ಮಲಗಿರುವನು ಈ ಭೃಗುದೇವ. ಪರಮೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾಗಿ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನು ಆ ಭೃಗುದೇವ. ಇರಲಿ, ಹೇಗಾದರೂ ಆಗಲಿ ಎಚ್ಚರಿಸುವೆನು. ಭೃಗುದೇವ, ಭೃಗುದೇವ, ಎಚ್ಚರವಾಯಿತೆ? ಎಚ್ಚರವೇನು ನಾರಾಯಣ? ಮೃಗಮುನಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರನಾಗಿಯೇ ಇರುವನು. ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ, ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಶಯನ, ಪರಮಾತ್ಮನಾರು ಪರಶಿವನಾರು? ನೀವೀರ್ವರು ಚಿಕ್ಕವರು.
ಅದಿನ್ನು ನಿಮಗೆ ಯಾವುದೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೋ ಹೊರಟುತ್ತಾ ಕುಳಿತಿರುವಿರಿ. ಭೃಗುದೇವ, ಜಗತ್ತಿನ ಕಲ್ಯಾಣಕ್ಕಾಗಿ ದೇವತೆಗಳು ಛತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜಾ ದೇವನಾದ ಶಾಂಬಶಿವ ಮೂರ್ತಿಯನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೆನು. ಹಾಗೆ ಹೋಗುತ್ತಾ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ತಮ್ಮನ್ನು ಗರ್ವವೇ ಸೇರದಿರುವ ಗೌರೀಪತಿಯೊಡನೆ ಇಲ್ಲಿ ಕುಳಿತುಕೊಂಡೆನು. ತಮ್ಮನ್ನು ಎಚ್ಚರಗೊಳಿಸಿದ ಋಣವನ್ನು ತೀರಿಸಲು ನಿಮ್ಮ ಪಾದಗಳನ್ನು ಒತ್ತಿ ಮುಂದೆ ಹೋಗುವೆನು. ಬಹಳ ಸಂತೋಷ. ಭೃಗುವರ ನಿಮ್ಮೆಯ ಮೃದುತರ ಚರಣವು ಕಾಣುತ್ತಲಿಯುವುದು ರಾಜಸದಿ. ಭೃಗುವರ ನಿಮ್ಮೆಯ ಮೃದುತರ ಚರಣವು ಕಾಣುತ್ತಲಿಯುವುದು ರಾಜಸದಿ. ಚರಣಾನಯನವು ಮೆರೆಯುತ್ತಲಿಯುವುದು ಚರಣಾನಯನವು ಮೆರೆಯುತ್ತಲಿಯುವುದು ರವಿವರ ತೇಜ ತವ ಚರಣ. ರವಿವರ ತೇಜ ತವ ಚರಣ. ಭೃಗುವರ ನಿಮ್ಮೆಯ ಮೃದುತರ ಚರಣವು ಕಾಣುತ್ತಲಿಯುವುದು ರಾಜಸದಿ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಪತಿ. ನೀ ಕಂಡೆ ನನ್ನ ರಾಜಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ. ಪರಶಿವನ ಆಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದವನ್ನು ಕಂಡು ಧನ್ಯನಾದೆ. ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ? ಮೌನವಲ್ಲದೆ ನಿನ್ನೊಡನೆ ಮಾತೇಕೆ ಭೃಗುಋಷಿ? ಹಾಗಾದ್ರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತ ವಿವೇಕರಹಿತರೊಡನೆ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹುಜಾಣನು. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರು? ಅದನ್ನು ನೀನೇ ವಿವೇಕಿಸಬೇಕು ಭೃಗುಋಷಿ. ಕಾಡಿನಲ್ಲಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರೆಯ ಮೇಲೆ ನಾವಿನ ಮೈ ಬಣ್ಣವನ್ನು ಮುಚ್ಚುತ್ತಿರುವ ಉತ್ತದ ಮಣ್ಣಿನಂತೆ ದಿನೇ ದಿನೇ ತಾಜಸ ಗುಣವೆಂಬ ನಿನ್ನ ಅಹಂಕಾರವು ಮುಚ್ಚುತ್ತಿರುವುದು. ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗು ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಎಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಕಣ್ತೆರೆದು ನೋಡು. ನಿನ್ನ ಆತ್ಮನಲ್ಲಿ ಆತ್ಮನಾರೆಂಬುದನ್ನು ತಿಳಿ. ಧರ್ಮಕ್ಕೆ ಶಿರವಾಗಿ ಸುಖಿಯಾಗಿ ಬಾಳು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೋಗಿ ಹೇಳು ನಿನ್ನ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ ನಿಧಾನಿಸುತ್ತೇನಾರ್ತನ. ನೀವೀರ್ವರು ಒಂದೇ ಸಂಕಲ್ಪವನ್ನು ವಹಿಸಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ಹೊರಡುವೆನು ನಾನೊಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರೆ, ತಳು ಮಾಡಬೇಡ. ಸಾಕು, ಬಾಯಿ ಮುಚ್ಚು. ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ ನಾನು. ಮುನಿಗೆ ವಂಚನೆಯನ್ನು ಮಾಡಿಲ್ಲ. ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನವನ್ನು ವಹಿಸಿದ ಮೃಗುದೇವ. ನೀನಾದೇಕೆ ಆ ಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ನೀನೋರ್ವ ಸಾಮಾನ್ಯ ಶಿವಯೋಗಿಯಂತೆ ಕಾಣುತ್ತಿರುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕೊಂದನದ ಎರಕದಂತೆ ಎರಕವಾದ ನನ್ನ ಪೋದದಂಗುಲಿಯ ನೇತ್ರವನ್ನೇಕೆ ಕಿತ್ತೆನಿಸೆ? ನೀನು ಕಲಿತಿರುವ ಮಹತ್ತರವಾದ ಮೋಸ. ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಮಾಡಿದ ಕಾರ್ಯವು ಮೋಸವೇ. ಶಾಂತನಾಗು ಭೃಗುದೇವ.
ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇ ಹಂಬಲಿಸುವೆ. ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ನೆರವೇರಿಸಲು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನು? ಅಂತಹ ಮುಗುರುದೇವನ ಕೋಪಾಗ್ನಿ ಜ್ವಾಲೆಗೆ ನೀವೆಲ್ಲರೂ ಅವಿರ್ಭಾಗ. ನೀಲಮೇಘ ಶಾಮನಾಗಿ ಅಷ್ಟವಸುಗಳಿಗೆ ದೇವನಾಗಿ ಅಷ್ಟಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದಲ್ಲಿ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಪ್ರತಿಜ್ಞೆ. ಪರಶಿವನ ದಯೆಯನಗಿರೆ ಪರಶಿವನ ದಯೆಯನಗಿರೆ ಹರಿಸುವೆನು ಭೃಗು ಶಾಪವ ಎದೆಗೆಡದೆ ಧೈರ್ಯದಲ್ಲಿ ಧರಿಸುವೆನು ದಶಾವತಾರವ ಧರಿಸುವೆನು ದಶಾವತಾರವ ಪರಿಹರಿಪೆ ತಾಪವ ಜಗದಿ ನೆರೆವೆ ಅರುತದಲ್ಲಿ ಭೃಗುದೇವ, ನಿನಗೆ ನೀನೇ ಗುರುವೆಂದು ಮೆರೆಯುತ್ತಿರುವೆ. ಅದರಿಂದ ನನಗಾಗುವ ತೊಂದರೆಯೇನೂ ಇಲ್ಲ. ಶಾಂತನಾಗು ಭೃಗುದೇವ. ನಿನ್ನ ಪದವನ್ನು ಬಂಧಿಸಿ ಸಂಧಾನದಲ್ಲಿ ನೀನು ಕಿತ್ತಸದ ನೇತ್ರವನು ನಿನ್ನ ಮದವನ್ನು ಬಂಧಿಸಿ ಸಂಧಾನದಲ್ಲಿ ನೀನು ಕಿತ್ತಸದ ನೇತ್ರ ದಿಕ್ಕಾರದನು ಜಾಂತಕ ಒಯ್ಯಲದಲ್ಲಿ ದಿಕ್ಕಾರದನು ಜಾಂತಕ ಒಯ್ಯಲದಲ್ಲಿ ದಿಕ್ಕಾರದನು ಜಾಂತಕ ಎಂತೆನ್ನುವ ಮೃಗದೇವ ನಾನು ನುಡಿದು ಬರೆದು ಎಂತೆನ್ನುವ ಮೃಗದೇವ ನಾನಿಲ್ಲ ನುಡಿದು ಸುತ್ತಲಿ ಸೆರೆ ಬರೆದು ಬಂದು ಧಿಕ್ಕಾರದನು ಜಾತಕ ಒಯ್ಯದಲ್ಲಿ ಧಿಕ್ಕಾರದನು ಜಾತಕ ಒಯ್ಯದಲ್ಲಿ ಧಿಕ್ಕಾರದನು ಜಾತಕ ಆಗು ನನ್ನ ಶಾಪಕ್ಕೆ ಸಿಕ್ಕಿ ಭಸ್ಮವಾಗು. ನಾಟ್ಯ ಕಲಾ ಚಂದ್ರನೇ ಶಿವನೇ ತಾಂಡವರು ಜದಿ ಜಗವದಲ್ಲಡಿಸುವ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವರು ಜದಿ ಜಗವದಲ್ಲಡಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಮಹಾದೇವ ಮಹಾದೇವ ಲಲಿತ ಕಲಾಮಯ ಕೈಲಾಸವಾಸ ಮಹಾದೇವ ಲಲಿತ ಕಲಾಮಯ ಕೈಲಾಸವಾಸ ಶಂಕರ ಕಾಯೋ ಶ್ರೀ ವಿರೂಪಾಕ್ಷ ಮಹಾದೇವ ಮಹಾದೇವ ಶಂಕರ ಕಾಯೋ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವನು ಜದಿ ಜಗವದಲ್ಲಡಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಮಹಾದೇವ ಮಹಾದೇವ ಪ್ರಣವ ಸ್ವರೂಪನೆ ಓಂಕಾರನಾದ ಮಹಾದೇವ ಪ್ರಣವ ಸ್ವರೂಪನೆ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ಮಹಾದೇವ ಮಹಾದೇವ ಪ್ರಣವ ಸ್ವರೂಪ
ರೂಪನೆ ಓಂಕಾರನಾದ ಸಪ್ತ ಸ್ವರಗಳಿಂದ ಮೂಡಿದ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ ಮಹಾದೇವ್ ಮಹಾದೇವ್ ನಾಗರಾಜ ಪ್ರಿಯ ಮೋಡಿಯ ನಾದ ಬೇಡಿದವರ ಕೊಡುವ ದಯಾಳುವ ಮಹಾದೇವ್ ಬೇಡಿದವರ ಕೊಡುವ ದಯಾಳುವಾದ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವದಲಳಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಮಹಾದೇವ ಮಹಾದೇವ. ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಭೃಗು ಋಷಿಯ ಆಶ್ರಮದ ಮಾರ್ಗವಾಗಿ ಹೋಗುತ್ತಿರುವಾಗ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗು ಋಷಿಯನ್ನು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೊರಟಿರುವರು. ಮಹಾದೇವ ಮಹಾದೇವ. ಅದು ದದೀಚಿ ಮಹರ್ಷಿಯು ಇತ್ತಲೇ ಬರುತ್ತಿರುವರು. ಒಟ್ಟದೇವರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ. ಆ ಪರಮೇಶ್ವರನ ಭಕ್ತಿ ಸಾಮ್ರಾಜ್ಯದಲ್ಲಿ ಆ ಪರಮಾತ್ಮನ ನಾಮಾಮೃತವು ನನ್ನ ಸರ್ವ ಅಂಗಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು ದೇವ? ದದೀಚಿ ದೇವ, ಆ ಪರಮೇಶ್ವರನ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು. ನೀನಿಲ್ಲದ ಸ್ಥಳದಲ್ಲಿ ಆ ಶಿವನಿಲ್ಲ, ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ. ಆ ಪರಮೇಶ್ವರನ ಭಕ್ತಿ ಸಾಮ್ರಾಜ್ಯವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ಅದಿರಲಿ, ತಾವು ಎಲ್ಲಿಗೆ ಹೊರಟಿರುವಿರಿ? ದೇವರ್ಷಿಯೇ, ಸೂರ್ಯಾಸ್ತಮಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಎದ್ದು ಚದುರಿ ಹೋಗುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮಶಾಂತಿಗಾಗಿ ಆ ಪರಮೇಶ್ವರನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಸತ್ರಯಾಗ ಸೇರುತ್ತಿರುವರು. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗುತ್ತಿರುವೆನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಆ ಶಿವಕ್ಷೇತ್ರವನ್ನು ನೋಡಲು ನಾನು ಸಹ ಕೈಲಾಸ ಮಾರ್ಗವಾಗಿ ಬರುವೆನು. ಮಹಾದೇವ ಮಹಾದೇವ. ನಾರದರ ಲೀಲೆಯೇ ಲೀಲೆ. ಸಂಸಾರದ ಹಂಗನ್ನು ತೊರೆದು ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುವ ಸುಗಂಧದಂತೆ ತನ್ನ ಶರೀರ ಮಧ್ಯಭಾಗದಲ್ಲಿ ಶಿವನಾಮವನ್ನು ಸ್ಮರಿಸುತ್ತಾ ಸಂಚರಿಸುವ ಅವನಲ್ಲವೇ ಜಗತ್ತಿನ ಧರ್ಮ ಅಧರ್ಮಗಳನ್ನು ಪರಿಶೀಲಿಸುವ ಬ್ರಹ್ಮಚಾರಿ. ಅವನಿಂದ ಪರಿಶೋಭಿಸಲ್ಪಡುವ ಸತ್ರಯಾಗಕ್ಕೆ ಹೋಗಿ ಶಿವಪ್ರಸಾದವನ್ನು ಸ್ವೀಕರಿಸುವುದು. ನೀಲಕಂಠ ಚಂದ್ರಮೌಳೆ, ನೀಲಕಂಠ ಚಂದ್ರಮೌಳೆ, ಭಸ್ಮಲೇಪಿತ ಶಂಕರ, ಹೇ ಗಿರೀಶ ಚೋಲಪಾಣಿ, ಪಾರ್ವತಿ ಪರಮೇಶ್ವರ, ಪಾರ್ವತಿ ಪರಮೇಶ್ವರ. ನೀಲಕಂಠ ಚಂದ್ರಮೌಳಿ, ವೃಷಭವಾಹನ ಸರ್ಪಭೂಷಣ, ವ್ಯಾಘ್ರ ಚರ್ಮ ಬರದರ. ವೃಷಭವಾಹನ ಸರ್ಪಭೂಷಣ, ವ್ಯಾಘ್ರ ಚರ್ಮ ಬರದರ. ಶೂಲಹಸ್ತ ಪಾಲನೇತ್ರ, ಶೂಲಹಸ್ತ ಪಾಲನೇತ್ರ, ಮೋಜಗ ವಂದಿತ ಮುರಾರ, ಮೋಜಗ ವಂದಿತ ಮುರಾರ. ನೀಲಕಂಠ ಚಂದ್ರಮೌಳಿ, ಭಸ್ಮಲೇಪಿತ ಶಂಕರ, ಹೇ ಗಿರೀಶ ಶೂಲಪಾಣಿ, ಪಾರ್ವತಿ ಪರಮೇಶ್ವರ, ಪಾರ್ವತಿ ಪರಮೇಶ್ವರ. ನೀಲಕಂಠ ಚಂದ್ರಮೌಳಿ. ಗಂಗಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ, ಗಂಗಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಜಯ ಮೃತ್ಯುಂಜಯ ಮಹಾದೇವ ಮಹೇಶ್ವರ ಮಂಗಳ ಶುಭ ಚರಣ.
ನಾಗಭೂಷಣ ನಿರುಪಮ ಗುಣ ಸದನ ನಂದಿ ವಾಹನ ನಾಗಭೂಷಣ ನಿರುಪಮ ಗುಣ ಸದನ ಮನೋಹರ ಕಂಠ ಶಿವನೇ ಮನೋಹರ ನೀಲಕಂಠ ಶಿವನೇ ಧೀರಜದ ನಯನ ಗೌರಿ ಶಂಕರ ಗಿರಿಜಾ ಮನೋರಮಣ ದುಷ್ಟ ಭಯಂಕರ ಶಿಷ್ಟ ಶುಭಂಕರ ಚರ್ಮಾಂಬರಧರ ಸಾಂಬ ಶಿವ ದುಷ್ಟ ಭಯಂಕರ ಶಿಷ್ಟ ಶುಭಂಕರ ಚರ್ಮಾಂಬರದ ಸಾಂಬ ಶಿವ ನಟನ ಮನೋಹರ ನೀಲಕಂಠ ಶಿವನೇ ನಟನ ಮನೋಹರ ನೀಲಕಂಠ ಶಿವನೇ ನೀರಜದ ನಯನ ಗಂಗಜಟಾಧರ ಗೌರಿ ಶಂಕರ ಗಿರಿಜಾ ಮೃತ್ಯುಂಜಯ ಮಹಾದೇವ ಮಹೇಶ ಮಂಗಳ ಶುಭ ಚರಣ ವಿಜಯೀಭವ. ಏನು ಹಿರಿಯರಿಂದ ಕಿರಿಯರಿಗೆ ಮನ್ನಣೆ? ವಿಶಾಲ ಮರವನ್ನು ಹೊಂದಿರುತ್ತದೆ, ಆದರೆ ವೃಕ್ಷವನ್ನು ಒಳಗೊಂಡ ಬೀಜಕ್ಕೆ ಕುಂದಿಲ್ಲ. ಬ್ರಹ್ಮ, ನಾನು ಬರುತ್ತೇನೆಂದು ನಿನಗೆ ಮೊದಲೇ ತಿಳಿಸಿರಲಿಲ್ಲವೇ? ಇತರಂತರವನು ಮುದದಿಂದ ಬೆಳೈ ಇತರಂತರವನು ಮುದದಿಂದ ಬೆಳೈ ಇತರಂತರವನು ಮುದದಿಂದ ಬೆಳೈ ಇತರಂತರವನು ಮುದದಿಂದ ಬೆಳೈ ಸದಮಲನೆ ಜಪಿಸೆ ಚತುರೋದಯ ಬೆಳೈ ಸದಮಲನೆ ದಂಚಾಪತಿ ಸದಾ ಸುಶೀಲ ವಿಲೋಲ ಸದು ಮುದದಿ ಬೆಳ್ಳೈ ಸದಮಲನೆ ದಂಚಾಪತಿ. ನಾನು ಹೇಳಿದನು ನಿಮ್ಮ ಬರುವಿಕೆಯ ಮಾತುಗಳನ್ನು, ಆದರೆ ದೇವತೆಗಳ ಸಮ್ಮೇಳನದಲ್ಲಿ ಕಾರ್ಯವೂ ಮಿಂಚಿತು. ಏನು ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆಯೇ? ಸಂಶಯವೇನು ದಕ್ಷ ದೇವ? ಸಂಶಯಕ್ಕೆ ಕಾರಣವಿಲ್ಲ. ಪರಶಿವ ಮೂರ್ತಿಯು ಸರ್ವ ಲೋಕಗಳ ಕ್ಷೇಮವನ್ನು ಯಾವಾಗಲೂ ಅರಹಿಸುತ್ತಿರುವನು. ಏನು ಹೇಳಿದೆ ಸತಿಯರ ವಂಚಕ? ಸಾಕು ಬಾಯಿ ಮುಚ್ಚು. ಶಾಂತಿಯೇನ ಶಾಂತ ಮೂರ್ತಿಯ ಮುಂಗಡೆಯಲ್ಲಿ ನಿನ್ನ ದಿಟ್ಟತನವೇ? ಪರಮೇಷ್ಠಿ, ನೆರೆದ ಸುರ ಗಂಧರ್ವರ ಸಭೆಯಲ್ಲಿ ನೀನೋರ್ವ ಹಿರಿಯನೆಂದು ಸುಮ್ಮನಿದ್ದೆ. ಸಾಕು ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡುತ್ತಿಲ್ಲ, ನಾನು ಅದನ್ನು ಇದಕ್ಕಾಗಿ ಮಾತನಾಡುತ್ತಿದ್ದೇನೆ. ನಾನು ಅದನ್ನು ಮೊದಲೇ ಬಲ್ಲೆ. ಆ ಶಿವ ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರು ಆ ಗೊಡ್ಡು ಗೊರವನನ್ನು ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು ಎಲ್ಲಿರುವರು? ಎಲ್ಲಿಹರೋ ಆ ಶಾಪ ಶಿವ? ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಾದರನು ಬಸಿತಾಂಗ ಭೂಷಿತನೂ ಆದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ? ಭೃಗುದೇವ, ನೆರೆದ ಸುರ ಗಂಧರ್ವರ ಸಭೆಯಲ್ಲಿ ಎಲ್ಲರೂ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ
ಅವನೇಕೆ ಸ್ತಬ್ಧನಾಗಿ ಕುಳಿತಿರುವನು? ಅದೊಂದು ಒಳಿಯ ಮಂದಿರ ಮೌನ ಭಾವನೆ. ಬಾಯಲ್ಲಿ ಮಾತನಾಡದಿದ್ದರೇನು, ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸರ್ವೇಶ್ವರನೋ? ಎಲ್ಲ ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗು ಮಾರಿ. ಮಾರಿಯಂತೆ ಎನ್ನಬೇಡ ಮಹಾದೇವನನ್ನು, ಮಾರಿಯಂತೆ ಮುನಿಮುನಿದು ಮರೆದೇಳುವ ಮಹಾದೇವನಲ್ಲಿ ಭಕ್ತಿ ಇಡು. ಅಂತೆಯೇ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಕೋರಗೆ ಹೊಡೆಯಬಾರದು. ಚಂದ್ರಮ, ನಿನಗಾದ ಪರಿಭವವನ್ನು ನೆನಪಿಲ್ಲಲಿಡು. ಇಲ್ಲವಾದರೆ ಆ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆನು. ಕಾಡುತ್ತಾರ ದೊಡ್ಡ ಭೈರವು, ಕಾಡುತ್ತಾರ ದೊಡ್ಡ ಭೈರವು, ಕಾಡುತ್ತಾರ ದೊಡ್ಡ ಭೈರವು. ವಂದಿಸಿ ಮುದದೊಡ್ಡ ರಂಜನ ಮುದ್ದಿದೆ ಮದದಿಂದ, ವಂದಿಸಿ ಮುದದೊಡ್ಡ ರಂಜನ ಮದವ ಮದ್ದಿದೆ ಮುದದಿಂದ. ಕರೆದು ಕಡೆಗೆ ನಾವು ಮೃಗಾಳಿ ವೀರನ, ಕರೆದು ಕಡೆಗೆ ನಾವು ಮೃಗಾಳಿ ವೀರ. ಸದತ್ಕೋಟಿನಲ್ಲಿ ಜಯಿಸುತ್ತೆ, ಸದತ್ಕೋಟಿನಲ್ಲಿ ಜಯಿಸುತ್ತೆ. ಸದಾವನ ವಿದೋಸಿಯ ಪದಾಂತರ ವಿದಾರಿತ, ಸದಾವನ ವಿದೋಸಿಯ ಮದಾಂತರ ವಿದಾರಿತ, ಸದಾವನ ವಿದೋಸಿಯ ಮದಾಂತರ ವಿದಾರಿತ. ದೃಢನಳು ಕಡುತ್ತರ ದೊಡ್ಡ ವೈರವು, ದೃಢದರಿವೆ ದುರದೀರನ, ದೃಢನಳು ಕಡುತ್ತರ ದೊಡ್ಡ ವೈರವು, ದೃಢ ವೈರವು, ದೃಢ ವೈರವು. ದಕ್ಷ ಬ್ರಹ್ಮ, ನಾಗಭೂಷಿತನಾದ ನಟರಾಜನಲ್ಲಿ ವೈರಬೇಡ. ಕ್ಷೀರಶೈಲ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ಶಾಲೆ ಇದಲ್ಲ, ನಿನ್ನ ಕ್ಷೀರಾಬ್ಧಿಯ ರಂಗಭೂಮಿ. ನೋಡಿದೆಯಾ ಭೃಗುದೇವ ಈ ದೇವತೆಯ ಮಾತನ್ನು? ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಶೃಂಗಾರ, ಆಭರಣಗಳ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳ ಸರಮಾಲೆಯನ್ನು ಕಟ್ಟಿಕೊಂಡು ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ನಾಗಾಭರಣ ಶೃಂಗಾರ. ಭಸ್ಮಭೂಷಿತನಾದ ಭವದೂರನ್ನು ನಿಂದಿಸಬೇಡ. ನಿನ್ನ ಬಹುಬಂಧ ಪಾಶವನ್ನು ಬಿಡಿಸುವ ಪರಮಾತ್ಮನಲ್ಲಿ ವೃತ ಆಲಾಪನೆ ಏಕೆ? ದದೀಚಿ, ಸಂಬಳವಿಲ್ಲದೆ ಹೊಗಳುವ ಹೊಗಳಭಟ್ಟ ನೀನಾದೆ. ಆ ಸಾಂಬ ಶಿವನಿಗೆ ಉಡಲು ಬಟ್ಟೆ ಇಲ್ಲದೆ ಮಾರುದ್ದ ಕೋಪೀನವನ್ನು ಸುತ್ತಿಕೊಂಡು ಶರೀರಕ್ಕೆ ಎಣದ ಬೂದಿಯನ್ನು ಬಳದುಕೊಂಡು ಕೈಯಲ್ಲಿ ಕಬ್ಬಿಣದ ಸಲಾಕಿಯನ್ನು ಹಿಡಿದುಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷಕನಂತೆ ಅಲೆದಾಡುತ್ತಿರುವ ಆ ದರಿದ್ರ ಪರಶಿವನು ಪುಷ್ಪಭೂಷಿತನೋ? ದಕ್ಷ ಬ್ರಹ್ಮ ಕನಕ ಮಂದಿರನೆಂದು, ಸರ್ವೇಶ್ವರನೆಂದು, ಭಕ್ತೋದೀನನೆಂದು ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯೋ? ರಘುದೇವ, ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟೆ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಹಸುವೆಯನ್ನು ಸಂತೆಯಲ್ಲಿ ಒತ್ತು ಮಾರುವ ಒಂದು ಹಳೆಯ ದಿನದ ದಡಿ ಎತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಪರಶಿವನಿಗೆ ಮರುಳಾದೆ ಮಗಳನ್ನು ಕೊಟ್ಟು ವಿವಾಹ ಮಾಡಿದೆ. ಅನೇಕ ಪಿಸಾಚಿಗಳಿಗೆ ಆದಿನಾಯಕನಾದ ಅಂಕೆ ಸಂಖ್ಯೆಗಳಿಲ್ಲದ ಆ ಬುದ್ಧನಿಗೆ ನಿಮ್ಮ ಮಗಳಾದ ಸತಿಯ ಮುಖವನ್ನಾದು ನೋಡಿ ಇದೊಂದು ಕ್ಷಮಿಸಬಾರದೆ? ಬ್ರಹ್ಮ, ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿದ್ದೆ. ನಿನ್ನ ಮಾತುಗಳನ್ನು ನಿಲ್ಲಿಸು. ರಘುದೇವ, ಇದೊಂದು ಮಹಾಯಜ್ಞ ಸಮಾರಂಭವೆಂದುಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕಿಂತ ಮುಂಚೆ ಹಾಳೆಯನ್ನು ನಾಯಿ ಮುಟ್ಟಿದಂತಾಯಿತು. ನಡೆಯಿರಿ, ನಡೆಯಿರಿ. ಇನ್ನು ನಮ್ಮ ಯಜ್ಞದಲ್ಲಿ ಪ್ರಾರಂಭ ಮಾಡೋಣ. ಇರುವ ಈ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳನ್ನು ಮನ್ನಿಸಿ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಕಾಪಾಡು ಪರಮಾತ್ಮ. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮುಂದೊಂದು ದಿನ
ಮಹತ್ತರವಾದ ಕಷ್ಟಗಳಿಗೆ ಗುರಿಯಾಗುವರು. ಅವರ ಕಾಲಗತಿಯಲ್ಲಿ ದೇವತೆಗಳಾದ ನೀವುಗಳು ಸುಖವಾಗಿ ಬಾಳಿರಿ. ಶಿವೋಹಂ. ಪಶುಪತಿ ನಿಂ ಪಾವನ ಪರಮ ಸಣ್ಣ ಪಾಪ ಕಳೆವ ಪಾವನ ಮೂರ್ತಿ. ಪಶುಪತಿ ನೀ ಪಾವನ ಪರಮ ಪಾಲಿಸಮ್ಮ ಪಾಪ ಕಳೆವ ಪಾವನ ಮೂರ್ತಿ. ನಾಟ್ಯಶೇಖರ ಓಂಕಾರ ಜಯಕಾರ ಶಾಂಭವಿ ಪ್ರಿಯ ಶಂಕರ ಮಹಾದೇವ. ಓಂಕಾರ ಜಯಕಾರ ಶಾಂಭವಿ ಪ್ರಿಯ ಶಂಕರ ಮಹಾದೇವ. ಭಕ್ತ ವತ್ಸಲ ನೀನೇ ಸತ್ಸಲ ನೀನೆ ಭಕ್ತ ವತ್ಸಲ ನೀನೆ ಪಾಲಿಸುವ ಪೋಷಿಸುವ ಮಹಾಗುರುವು ನೀನೆ ಮಹಾದೇವ. ಪಾಲಿಸುವ ಪೋಷಿಸುವ ಮಹಾಗುರುವು ನೀನೆ ನಲಿದಾಡುವೆ ನಂಬಿದವರ ಎದೆಯ ಗುಡಿಯಲಿ ಮಹಾದೇವ. ನಲಿದಾಡುವೆ ನಂಬಿದವರ ಎದೆಯ ಗುಡಿಯಲಿ ಮೈದೋರುವೆ ಮಹಾದೇವನ ನೆನೆದ ಕ್ಷಣದಲ್ಲಿ. ಮೈದೋರುವೆ ಮಹಾದೇವನ ನೆನೆದ ಕ್ಷಣದಲ್ಲಿ. ನಾಟ್ಯಶೇಖರ ನಾಟ್ಯಶೇಖರ ಮಹಾದೇವ ಮಹಾದೇವ. ಸುರಸತ್ರಯಾಗದಲ್ಲಿ ದಕ್ಷನೇ ಮೊದಲಾದ ಅಮರ ದೇವತೆಗಳು ಶಿವಧರ್ಮವೊಂದನ್ನು ಸ್ಥಾಪನೆ ಮಾಡಬೇಕೆಂದ ದೇವತೆಗಳ ಮನೋರಥವು ಮಂಜು ಮುಸುಗಿದ ಸೂರ್ಯನಂತೆ ನಿರಾಧಾರವಾಯಿತು. ಕುತೂಹಲ ಭರಿತರಾಗಿದ್ದ ದೇವತೆಗಳು ಲೋಕಪಾವನನಾದ ಶಂಕರನಿಂದ ನಿವಾರಿಸಲು ಸಾಧ್ಯವೆಂದರಿತು ಸಕಲ ದೇವತೆಗಳಿಗೂ ದಕ್ಷನೇ ಮೊದಲಾದ ನವಬ್ರಹ್ಮರಿಗಳಿಗೂ ಕುಬೇರನೇ ಮೊದಲಾದ ಅಷ್ಟದಿಕ್ಪಾಲಕರಿಗೂ ಸಕಲ ಋಷಿವರ್ಗದವರಿಗೆಲ್ಲ ಸತ್ರಪೂಜೆಗೆ ಬರುವಂತೆ ಆಹ್ವಾನಿಸಿದರು. ಅಲ್ಲಿ ಸತ್ರಪೂಜೆಯ ಪೂಜಾರ್ಹನು ಪಾವನ ಮೂರ್ತಿಯೂ ಆದ ಪರಶಿವನನ್ನೇ ಅಗ್ರಪೂಜಾ ದೇವನನ್ನಾಗಿ ಮಾಡಿ ಪಶುಪತಿ ಎಂಬ ನಾಮಾಂಕಿತದಿಂದ ಅಧಿಕಾರವನ್ನಿತ್ತು ದೇವಸತ್ರವೇ ಸರದಿಯಲ್ಲಿ ಈಜಾಡಿದರು. ಆಗ ನವಬ್ರಹ್ಮರ ಅಧಿನಾಯಕನಾದ ದಕ್ಷ ಬ್ರಹ್ಮನು ಪರಮೇಶ್ವರನ ಮೇಲೆ ಕುಪಿತನಾದಿ ಸುರಸತ್ರಯಾಗಕ್ಕೆ ತಾನೇ ಅಧಿಕಾರಿಯಾಗಬೇಕೆಂದ ಆತನ ಅಭಿಲಾಷೆಯು ಸುರಸತ್ರಯಾಗದಲ್ಲಿ ಗರುಡ ಗರ್ವಭಂಗವಾದಂತೆ ಆತನ ಗರ್ವವು ನಾಶವಾಯಿತು. ಇದರಿಂದ ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷನು ಮುಂದಾವ ದುರಾಲೋಚನೆಗಳನ್ನು ಮಾಡುವನು. ಅಲ್ಲಿಗೆ ಹೋಗಿ ನೋಡಿಕೊಂಡು ಬರುವನು. ಮಹಾದೇವ ಮಹಾದೇವ. ಮಹಾಕಾಲ ರುದ್ರ ನೀನೆ ಮಹಾಕಾಲ ರುದ್ರ ನೀನೆ ಪಾಲಿಸುವ ಪೋಷಿಸುವ ಮಹಾಗುರು ನೀನೆ ಮಹಾದೇವ. ಪಾಲಿಸುವ ಪೋಷಿಸುವ ಮಹಾಗುರು ನೀನೆ ಬಯಕೆ ತರುವ ಭಾಗ್ಯ ಕೊಡುವ ಕಾಮಧೇನುವೆ ಮಹಾದೇವ. ಬಯಕೆ ತರುವ ಭಾಗ್ಯ ಕೊಡುವ ಕಾಮಧೇನುವೆ ಸಕಲ ಚರಾಚರಗಳ ಮಹಾಪ್ರಾಣ ನೀನೆ. ಸಕಲ ಚರಾಚರಗಳ ಮಹಾಪ್ರಾಣ ನೀನೆ. ದಿಂತಕಿಟ ತಕಿಟ ದಿಂತಕಿಟ ದಿಂತಕಿಟ ತಕಿಟ ದಿಂತಕಿಟ ದಿಂತಕಿಟ ನಾಟ್ಯಶೇಖರ ನಾಟ್ಯಶೇಖರ ಓಂಕಾರ ಶಂಕರ ಶಾಂಭವಿ ಪ್ರಿಯ ಶಂಕರ ಮಹಾದೇವ. ಓಂಕಾರ ಶಂಕರ ಶಾಂಭವಿ ಪ್ರಿಯ ಶಂಕರ